ವಿಜ್ಞಾನ ವಿಭಾಗ ಧಾರವಾಡ. ಇವತ್ತು 2023 ಮತ್ತು 24 ಸಾಲಿನ ವಿಜೇತ ಸಂಭ್ರಮ. ಈ ವಿಜೇತ ಸಂಭ್ರಮದ ಪ್ರಾರಂಭದಲ್ಲಿ ನನ್ನ ಆರಾಧ್ಯ ಗುರುಗಳಾಗಿರ್ತಕ್ಕಂತಹ, ನನ್ನ ಎಲ್ಲ ಸರ್ವಸ್ವರು ಆಗಿರ್ತಕ್ಕಂತಹ, ಮಾರ್ಗದರ್ಶಿಗಳಾಗಿರ್ತಕ್ಕಂಥ, ತಂದೆ ಸ್ವರೂಪಿಗಳಾಗಿರ್ತಕ್ಕಂಥ ದಿವಂಗತ ಶಿಕ್ಷಣ ಸಂಸ್ಥೆಯ ಸಂಸ್ಥಾಪಕರಾಗಿರ್ತಕ್ಕಂಥ ಶ್ರೀ ಕೆ ಎಂ ದಾಸನಕೊಪ್ಪ ಗುರುಗಳನ್ನು ಮನದಲ್ಲಿ ಸ್ಮರಿಸುತ್ತಾ ಈ ಒಂದು ಕಾರ್ಯಕ್ರಮದ ಉದ್ಘಾಟಕರು, ಆತ್ಮೀಯ ಮಿತ್ರರು, ಸಹೋದರರಾಗಿರ್ತಕ್ಕಂತಹ ಈ ಮದೀನಾ ಶಿಕ್ಷಣ ಸಂಸ್ಥೆಯ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಶ್ರೀ ಕೈಸರ್ ಖಾನ್ ಸರ್ ಅವರೇ, ಹಾಗೂ ಇನ್ನೋರ್ವ ಈ ಕಾರ್ಯಕ್ರಮದ ಅತಿಥಿಗಳಾಗಿರ್ತಕ್ಕಂತಹ ಸಹೋದರಿ ಜರ್ನಾ ಮೇಡಮ್ ಅವರೇ, ಹಾಗೂ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನನ್ನ ಮಾತೋಶ್ರೀಯವರಾಗಿರ್ತಕ್ಕಂತಹ ಈ ಮದೀನಾ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮತಿ ಜಡ್ಕೆ ದಾಸಕೊಪ್ಪ ಮೇಡಮ್ ಅವರು ವಹಿಸ್ಕೊಳ್ಬೇಕಾಗಿತ್ತು. ಅವರ ಅನುಪಸ್ಥಿತಿಯಲ್ಲಿ ನಾನು ಇವತ್ತು ಈ ಒಂದು ವಿಜೇತ ಸಂಭ್ರಮದ ಅಧ್ಯಕ್ಷತೆಯ ಸ್ಥಾನವನ್ನು ವಹಿಸ್ಕೊಂಡಿದ್ದೀನಿ. ಇದು ನನ್ನ ಭಾಗ್ಯ ಅಂಥೇಳಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈ ಕಾರ್ಯಕ್ರಮದ ಇನ್ನೋರ್ವ ಅತಿಥಿಗಳಾಗಿರ್ತಕ್ಕಂತಹ ನನ್ನ ಅಚ್ಚುಮೆಚ್ಚಿನ ಗುರುಗಳಾಗಿರ್ತಕ್ಕಂಥ ಲಕ್ಷಾಣಿ ಗುರುಗಳವರೇ, ಹಾಗೂ ಉಮೇಶ್ ಲಿಂಗಾಪುರ್ ಸರ್ ಅವರೇ, ಪ್ರವೀಣ್ ಮೆಣಸ್ಕಿ ಸರ್ ಅವರೇ, ಹಾಗೂ ಗುರುರಾಜ್ ಸಿಂಧೂರ್ ಸರ್ ಅವರೇ, ಹಾಗೂ ಆತ್ಮೀಯ ಮಿತ್ರರಾಗಿರ್ತಕ್ಕಂಥ ವಿಜೇತ ವಿಜ್ಞಾನ ವಿಭಾಗದ ನಿರ್ದೇಶಕರಾಗಿರ್ತಕ್ಕಂಥ ಶ್ರೀ ರಮೇಶ್ ಪರೇಡ್ ಸರ್ ಅವರೇ. ಅಧ್ಯಕ್ಷೀಯ ಭಾಷಣ ಅಂದರೆ ತಮಗೆಲ್ಲ ಗೊತ್ತಿದೆ, ಪ್ರಾಂಶುಪಾಲರು ಅಂದರೆ ಅಧ್ಯಕ್ಷರವರು, ಕಾರ್ಯಕ್ರಮದ ಕೊನೆಗೆ ಭಾಷಣ ಕೊಟ್ಟಿರ್ತಾರೆ ಅವರಿಗೆ. ಇವತ್ತು ನಮ್ಮ ಮಾತೋಶ್ರೀವರಾಗಿರ್ತಕ್ಕಂಥ ಶ್ರೀ ಅಧ್ಯಕ್ಷ ಮೇಡಮ್ ಅವರು ಇದ್ದರೂ ಸಹಿತ ನೀನ ಮಾತಾಡಪ್ಪ ಅಂತಿದ್ರು. ಇವತ್ತು ನಮ್ಮ ಕೈಸರ್ ಖಾನ್ ಸರ್ ಹೋದ್ರೆ ನೀನ ಮಾತಾಡಬೇಕು ಅಂತಾರೆ. ಅದು ನನ್ನ ಭಾಗ್ಯ. ಎಲ್ಲ ರೀತಿಯಾಗಿರ್ತಕ್ಕಂಥ ಭಾಗ್ಯಗಳನ್ನು, ಎಲ್ಲ ರೀತಿಯಾಗಿರ್ತಕ್ಕಂಥ ಅಧಿಕಾರವನ್ನು, ಸ್ಥಾನವನ್ನು ಕೊಟ್ಟದ್ದು ಯಾವುದಪ್ಪ ಅಂದರೆ ಅದು ಮದೀನಾ ಶಿಕ್ಷಣ ಸಂಸ್ಥೆ. ಅದಕ್ಕೆ ನನಗೆ ಭಾಳ ಹೆಮ್ಮೆ ಇದೆ, ನನಗೆ ಭಾಳ ಗೌರವ ಇದೆ. ಇವತ್ತು ಎಲ್ಲ ರೀತಿಯಾಗಿರ್ತಕ್ಕಂಥ ಸ್ಥಾನಮಾನವು ಗೌರವವನ್ನು ಕೊಟ್ಟು ಇವತ್ತು ಮದೀನಾ ಶಿಕ್ಷಣ ಸಂಸ್ಥೆ, ಅವರು ಬೇರೆಲ್ಲ, ನಾನು ಬೇರೆಲ್ಲ, ಇದೊಂದು ಮದೀನಾ ಫ್ಯಾಮಿಲಿ ಅನ್ನುವ ರೀತಿಯಲ್ಲಿ ನಾವು ಇವತ್ತು ನಡ್ಕೊಂಡು ಬಂದಿದ್ದೀವಿ. ಅದಕ್ಕೆ ನಾನು ಹೇಳಲಿಕ್ಕೆ ಬಹಳ ಸಂತೋಷ ಅನ್ನಿಸ್ತದೆ. ಇವತ್ತು ಈ ಒಂದು ವಿದ್ಯಾರ್ಥಿಗಳ ಒಂದು ಹಿತದೃಷ್ಟಿಯನ್ನು ಇಟ್ಟುಕೊಂಡು ರಮೇಶ್ ಪರೀಡ್ ಸರ್ ಅವರು, ಅವರ ಪರಿಚಯ ನಮ್ಮ ಪರಿಚಯ 2 ವರ್ಷಗಳ ಹಿಂದಿನ ಒಂದು ದಾರಿ, ಇದು ಒಂದು ಪಯಣ, ಇದೊಂದು ಒಂದು ನಡೆದುಕೊಂಡು ಬಂದಿರತಕ್ಕಂಥ ರೀತಿ ದಾರಿ ಏನಿದೆಯಲ್ಲ, ಬಹಳ ಬಹಳ ದಿವಸಗಳಿಂದ ಉಳಿಯುವಂಥ ಪ್ರೀತಿ ಪ್ರೇಮ ಇದು. ಯಾಕಂದ್ರೆ ರಮೇಶ್ ಪರೀಡ್ ಸರ್ ಅವರು ಯಾವುದೋ ಒಂದು ಕಾಲೇಜ್, ಹೆಸರು ಹೇಳೋಂಗಲ್ಲ, ಯಾವುದೋ ಒಂದು ಕಾಲೇಜ್ನಲ್ಲಿ ವರ್ಕ್ ಮಾಡಿದರು, ಅಲ್ಲಿ ಸಂಸ್ಥೆವನ್ನು ಕಟ್ಟಿ ಬೆಳೆಸಿದರು, ಅಲ್ಲಿಂದ ಹೊರಗೆ ಬಂದರು, ಒಬ್ಬರು ಅಲ್ಲಾಡ್ತಿದ್ರು, ಯಾರೋ ಒಬ್ಬ ನನ್ನ ಆತ್ಮೀಯ ಮಿತ್ರ ಆಫೀಸ್ನಲ್ಲಿ ಪರಿಚಯ ಮಾಡಿಕೊಟ್ರು, ಪರಿಚಯ ಮುಖಾಂತರ ಅವರು ನನ್ನ ಪರಿಚಯ ಆದರು, ನಾನು ಇವತ್ತು ಅವ್ರನ್ನ ಒಳಗೆ ಕರ್ಕೊಂಬಂದೆ. ಇವತ್ತು ಮದೀನಾ ಶಿಕ್ಷಣ ಸಂಸ್ಥೆಯಲ್ಲಿ ಈ ರೀತಿಯಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಿಕ್ಕೆ ಅವಕಾಶ ಇತ್ತು. ಇವತ್ತು ಪರೀಡ್ ಸರ್ ಅವರು ವಿದ್ಯಾರ್ಥಿಗಳಿಗೆ ದಾರಿದೀಪ ಆಗಿದ್ದಾರೆ ಅಂತ ಹೇಳಲಿಕ್ಕೆ ನನಗೆ ಅತಿಶಯೋಕ್ತಿ ಅಥವಾ ನನಗೆ ಭಾಳ ತುಂಬ ಖುಷಿ ಆಗ್ತಿದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ವಿದ್ಯಾರ್ಥಿಗಳೇ, ಬಹಳಷ್ಟು ಸುಮಾರಷ್ಟು ವಿದ್ಯಾರ್ಥಿಗಳು ತಮ್ಮ ಅನಿಸಿಕೆಗಳನ್ನು, ತಮ್ಮ ಭಾವನೆಗಳನ್ನು ವ್ಯಕ್ತಪಡಿಸುವುದರ ಮೂಲಕ ಈ ಮದೀನಾ ಶಿಕ್ಷಣ ಸಂಸ್ಥೆ ಬಗ್ಗೆ ಬಹಳಷ್ಟು ವಿದ್ಯಾರ್ಥಿಗಳು ಹೇಳಿದರು. ಇಲ್ಲಿ ಇದ್ದಿರ್ತಕ್ಕಂಥ ಪ್ರತಿಯೊಬ್ಬ ಉಪನ್ಯಾಸಕರು, ನಮ್ಮ ಸಂಸ್ಥೆಯಲ್ಲಿ ಇದ್ದಿರ್ತಕ್ಕಂಥ ಪ್ರತಿಯೊಬ್ಬ ಉಪನ್ಯಾಸಕರು ಏನಾಗಿದ್ದಾರೆ ಅಂದರೆ, ಅವರ ನೋಡೋದ್ರೆ ಹೆಂಗೆ ಹೇಳ್ತಾರಪ್ಪ ಇವ್ರು ಪಾಠ ಅನ್ನೋಂಗಿರ್ತಾರೆ, ಬಟ್ ಒಳಗೆ ಹೋಗಿ ಕುಂತ ಕ್ಲಾಸ್ನಾಗ ಕೇಳಿದ್ವಿ ಅಂದರೆ ಅವರ ಹೇಳ್ತಕ್ಕಂಥ ರೀತಿ, ಅವರು ಹೇಳ್ತಕ್ಕಂಥ ಒಂದು ಭಾವನೆ ಏನಿದೆಯಲ್ಲ, ಬಹಳಷ್ಟು ಅಚ್ಚುಮೆಚ್ಚಿನದಾಗಿರ್ತಕ್ಕಂಥ ಶಿಕ್ಷಕ ಉಪನ್ಯಾಸಕರು ನಮ್ಮ ಸಂಸ್ಥೆಯಲ್ಲಿ ಅದಾರ ಅನ್ನೋದಕ್ಕೆ ನನಗೆ ಭಾಳ ಹೆಮ್ಮೆ ಅನ್ನಿಸ್ತದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈ ವೇದಿಕೆಯ ಮೂಲಕ ನಾನು ಒಂದು ಹೇಳಲಿಕ್ಕೆ ಇಷ್ಟಪಡ್ತೇನೆ, ಎಲ್ಲ ಮಹಾನ್ ವ್ಯಕ್ತಿಗಳು ಇವತ್ತು ನಮ್ಮ ಜೊತೆಯಲ್ಲಿ ಇದ್ದಾರೆ. ಸರ್, ಇವತ್ತು ನಮ್ಮ ಮದೀನಾ ಶಿಕ್ಷಣ ಸಂಸ್ಥೆ 1989 ನಮ್ಮ ಫೌಂಡರ್ ನಮ್ಮ ಕೆ ಎಂ ದಾಸನಕೊಪ್ಪ ಗುರುಗಳು ನನ್ನ ಗುರುಗಳು ಸ್ಥಾಪನೆ ಮಾಡಿದರು. ಅವರ ಉದ್ದೇಶ ಒಂದೇ, ಯಾವಾಗಲೂ ನನಗೆ ಹೇಳ್ತಾ ಇದ್ರು, ಸರ್ ಇದು ಸಿಟಿ ಹುಡುಗರಿಗೆ ಆಗಬಾರ್ದು,
ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಶಿಕ್ಷಣವನ್ನು ಕೊಡ್ತಕ್ಕಂಥ ಒಂದು ವಿದ್ಯಾಕಾಶಿಯಲ್ಲಿ ನಮ್ಮ ಸಂಸ್ಥೆ ಇರಬೇಕಂತಕ್ಕಂಥ ಒಂದು ಆಶಯ ಭಾವನೆಯನ್ನು ಇಟ್ಕೊಂಡ್ರು. ಸರ್, ಇವತ್ತು ನಮ್ಮ ಮದಿನಾ ಶಿಕ್ಷಣ ಸಂಸ್ಥೆಯಲ್ಲಿ ಯಾರು ಸಿಟಿ ಹುಡುಗರು 10% ಅದಾರೆ. ಇವತ್ತು ನಮ್ಮ ಸಂಸ್ಥೆಯಲ್ಲಿ 90% ಗ್ರಾಮೀಣ ಭಾಗದಿಂದ ಬಂದಿರತಕ್ಕಂಥ ವಿದ್ಯಾರ್ಥಿಗಳು ಅದಾರ. ಅದು 35-40% ಮಾಡಿ ಬಂದಂಥ ವಿದ್ಯಾರ್ಥಿಗಳು ಇವತ್ತು 98-99% ಮಾಡ್ತಕ್ಕಂಥ ಸಂಸ್ಥೆ ಯಾವುದಪ್ಪ ಅಂದ್ರೆ ಧಾರವಾಡದಾಗ ಅದು ಮದಿನಾ ಶಿಕ್ಷಣ ಸಂಸ್ಥೆ. ನನಗೆ ಭಾಳ ಹೆಮ್ಮೆ ಇದೆ. 1989 ಪ್ರಾರಂಭವಾಗಿ 91 ವಿಜ್ಞಾನ ವಿಭಾಗವನ್ನು ಪ್ರಾರಂಭ ಮಾಡಿ 1996-97 ವೃತ್ತಿಪರವಾಗಿರ್ತಕ್ಕಂಥ ಕೋರ್ಸ್ಗಳನ್ನು ಪ್ರಾರಂಭ ಮಾಡಿದರು. ಅದು ಮದಿನಾ ಇನ್ಸ್ಟಿಟ್ಯೂಟ್ ಆಫ್ ಪ್ಯಾರಾಮೆಡಿಕಲ್ ಸೈನ್ಸಸ್, ಸ್ವ ಉದ್ಯೋಗಗಳನ್ನು ಹೊಂದತಕ್ಕಂಥ ಕೋರ್ಸ್ಗಳನ್ನು. ಅದು ಇವತ್ತು ಎಷ್ಟೋ ವಿದ್ಯಾರ್ಥಿಗಳು ನಮ್ಮ ಕರ್ನಾಟಕದ ಮೂಲೆ ಮೂಲೆಯಲ್ಲಿ PHCಯಲ್ಲಿ ಪ್ರೈಮರಿ ಹೆಲ್ತ್ ಸೆಂಟರ್ನಲ್ಲಿ ನಮ್ಮ ಮದಿನಾ ಶಿಕ್ಷಣ ಸಂಸ್ಥೆಯಲ್ಲಿ ಪ್ಯಾರಾಮೆಡಿಕಲ್ ಮುಗಿಸಿರ್ತಕ್ಕಂಥ ವಿದ್ಯಾರ್ಥಿಗಳು ಎಲ್ಲೋದ್ರೂ ಒಬ್ಬರ ಸಿಗ್ತಾರೆ. ಅಂಥ ಒಂದು ಶಿಕ್ಷಣ ಸಂಸ್ಥೆಯನ್ನು ದಾರಿದೀಪವಾಗಿ ಕೊಟ್ಟಿರ್ತಕ್ಕಂಥ ನಮ್ಮ ಗುರುಗಳನ್ನು ಇವತ್ತು ನಾನು ಸ್ಮರಣೆ ಮಾಡಲೇಬೇಕು. ಸೊ ಆ ಒಂದು ನಿಟ್ಟಿನಲ್ಲಿ ವಿದ್ಯಾರ್ಥಿಗಳೇ, ಇವತ್ತು 1ನೇ ಬ್ಯಾಚ್ ಮುಗೀತು. ಸೈನ್ಸ್ನಲ್ಲಿ 1ನೇ ಬ್ಯಾಚ್ ಸುಮಾರು 12 ವಿದ್ಯಾರ್ಥಿಗಳಿದ್ರೆ ಕಾಣಿಸ್ತದೆ. ಅವಾಗ 12 ವಿದ್ಯಾರ್ಥಿಗಳಲ್ಲಿ ಅಷ್ಟು ಪರ್ಸೆಂಟೇಜ್ ಎಷ್ಟಪ್ಪ ಅಂದರೆ ಎಲ್ಲರೂ 90. ಅಂಥ ಒಂದು ಶಿಕ್ಷಣ ಸಂಸ್ಥೆಯಲ್ಲಿ ಇಂಥ ಒಂದು ಉಪನ್ಯಾಸವನ್ನು ಕೊಟ್ಟು ಇಡೀ ಕರ್ನಾಟಕಕ್ಕೆ ಮದಿನಾ ಶಿಕ್ಷಣ ಸಂಸ್ಥೆಯನ್ನು ಪರಿಚಯಿಸುವಂಥ ಕೆಲಸವನ್ನು ಇವತ್ತು ನಾವು ಮಾಡ್ತಾ ಇದ್ದೀವಿ. ಸೊ ಪ್ರಿಯ ವಿದ್ಯಾರ್ಥಿಗಳೇ, ಈ ವರ್ಷ PUC ದ್ವಿತೀಯ ವರ್ಷದಲ್ಲಿ ಓದತಕ್ಕಂಥ ವಿದ್ಯಾರ್ಥಿಗಳು, ತಾವೆಲ್ಲ ಇವತ್ತು ಏನು ಅಭ್ಯಾಸ ಮಾಡ್ತಿದ್ದೀರಿ, ಸ್ಟಡಿಯನ್ನು ಮಾಡ್ತಿದ್ದೀರಿ, ಪರೀಕ್ಷೆಯಲ್ಲಿ ಬದಲಾವಣೆಗಳಾಗಿದೆ. ಇವತ್ತು ನಾನು ಕೆಲವೊಂದಿಷ್ಟು ಅಕಾಡೆಮಿಕ್ ಆಗಿ ಸಂಬಂಧಪಟ್ಟಿರ್ತಕ್ಕಂಥ ಶೈಕ್ಷಣಿಕವಾಗಿ ಸಂಬಂಧಪಟ್ಟಿರ್ತಕ್ಕಂಥ ಮಾಹಿತಿಯನ್ನು ತಮಗೆ ಕೊಡಲಿಕ್ಕೆ ಬಯಸ್ತಾ ಇದ್ದೀನಿ. ಪ್ರಿಯ ವಿದ್ಯಾರ್ಥಿಗಳೇ, ಈ ವರ್ಷದಿಂದ 2023 ಮತ್ತು 2024 ಸಾಲಿನಿಂದ ಪದವಿ ಪೂರ್ವ ಶಿಕ್ಷಣ ಇಲಾಖೆ ಕೆಲವೊಂದಿಷ್ಟು ಶೈಕ್ಷಣಿಕವಾಗಿರ್ತಕ್ಕಂಥ ಪರೀಕ್ಷಾ ಪದ್ಧತಿಯಲ್ಲಿ ಮಾರ್ಪಾಡನ್ನು ಮಾಡಿದೆ. ತಮಗೆಲ್ಲ ಗೊತ್ತಿದೆ, ಈಗಾಗಲೇ ಪ್ರಾರಂಭವಾಗಿದೆ. ಏನಂದರೆ 80 ಮಾರ್ಕ್ಸ್ 20 ಮಾರ್ಕ್ಸ್ ಇಂಟರ್ನಲ್ ಇದೆ, 80 ಮಾರ್ಕ್ಸ್ ಥಿಯರಿ ಇದೆ. ಸೊ ಈ ರೀತಿಯಾಗಿರ್ತಕ್ಕಂಥ ಪರೀಕ್ಷಾ ಪದ್ಧತಿಯಲ್ಲಿ ಇವತ್ತು ನಾವು ಜೀವನವನ್ನು ಮಾಡಬೇಕಾಗಿದೆ, ಪರೀಕ್ಷೆಯನ್ನು ಎದುರಿಸಬೇಕಾಗಿದೆ. ಇವತ್ತು ಪರೀಕ್ಷೆಯನ್ನು ಎದುರಿಸುವಂಥದ್ದು ಯಾವ 20 ಮಾರ್ಕ್ಸಿನ ಇಂಟರ್ನಲ್ ಮಾರ್ಕ್ಸ್ನಲ್ಲಿ 10 ಮಾರ್ಕ್ಸ್ ಟೆಸ್ಟ್ಗಿದೆ, 10 ಮಾರ್ಕ್ಸ್ ಅಸೈನ್ಮೆಂಟ್ಗಿದೆ, ಪ್ರಾಜೆಕ್ಟ್ ವರ್ಕ್ಗಿದೆ. ಅದೆಲ್ಲ ತಮಗೆಲ್ಲ ಗೊತ್ತಾಗಿರ್ಬೋದು. ಈ ರೀತಿಯಾಗಿರ್ತಕ್ಕಂಥ ಬದಲಾಗತಕ್ಕಂಥ ಪರೀಕ್ಷಾ ಪದ್ಧತಿಯಲ್ಲಿ ನಾವೆಲ್ಲ ಹೊಂದಿಕೊಳ್ಬೇಕಾಗಿದೆ. ಕಾಲಕಾಲಕ್ಕೆ ಬದಲಾಗತಕ್ಕಂಥ ಕಾನೂನುಗಳಿಗೆ ನಾವು ತಲೆಬಾಗಲೇಬೇಕು, ಗೌರವಿಸಬೇಕು. ಸೊ ಆ ಒಂದು ನಿಟ್ಟಿನಲ್ಲಿ ಇವತ್ತು ನಾವು ಕೆಲಸವನ್ನು ಮಾಡಬೇಕಾಗಿದೆ. ತಮಗೆಲ್ಲ ಗೊತ್ತಿದೆ, ಮುಂಬರ್ತಕ್ಕಂಥ ದಿನಗಳು ಡಿಸೆಂಬರ್ ಮುಗೀತಪ್ಪ ಅಂದರೆ ಜನವರಿ ಸ್ಟಾರ್ಟ್ ಅಂತಂದರೆ ಪರೀಕ್ಷಾ ದಿನಗಳು, ಪರೀಕ್ಷೆಯ ಹಬ್ಬ. ಇವತ್ತು ಭಾಳಷ್ಟು ವಿದ್ಯಾರ್ಥಿಗಳು ತಮ್ಮ ಅನಿಸಿಕೆಗಳನ್ನು ಹೇಳಬೇಕಾದ್ರೆ ಮುಗಿಸಿದ್ರು, ನಾವು ಹೊಂಟಿದ್ದೇನೆ PUC ಸೆಕೆಂಡ್ ಇಯರ್ ಮುಗಿಸಿ, ಹೋಗಲೇಬೇಕು, ಏನೋ ಭೇಟಿಯಾಗೋದು ಆಕಸ್ಮಿಕ, ಅಗಲುವಿಕೆ ಅನಿವಾರ್ಯ ಅಂತ ಹೇಳ್ತೇವೆ ನಾವು. ಸೊ ಆ ಒಂದು ನಿಟ್ಟಿನಲ್ಲಿ ನಾವು ಇವತ್ತು ಇರಬೇಕಾಗಿದೆ. ವಿದ್ಯಾರ್ಥಿಗಳೇ, ನಿಮಗೆ ಬರ್ತಕ್ಕಂಥ ಪರೀಕ್ಷೆಗಳು, ಇವತ್ತು ಪರೀಕ್ಷಾ ಒಂದು ಪದ್ಧತಿಯಲ್ಲಿ ಬದಲಾಗತಕ್ಕಂಥ ಪರೀಕ್ಷಾ ಪದ್ಧತಿಯಲ್ಲಿ ತಾವೆಲ್ಲ ಇರಬೇಕಾಗಿದೆ. ಪರೀಕ್ಷಾ ಪದ್ಧತಿಗೆ ನಾವು ಹೊಂದಿಕೊಳ್ಬೇಕಾಗಿದೆ. ತಮ್ಮ ಒಂದು ಜೀವನದ ಸಾಧನೆಗಳನ್ನು ನಾವು ಮೆಟ್ಟಿ ನಿಲ್ಲಬೇಕಾಗಿದೆ, ತೋರಿಸ್ಬೇಕಾಗಿದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಪ್ರಿಯ ವಿದ್ಯಾರ್ಥಿಗಳೇ, ಇವತ್ತು ಜೀವನದಲ್ಲಿ ನಾವು ಏನಾದರೂ ಸಾಧನೆ ಮಾಡಬೇಕಾದ್ರೆ ಜೀವನದಲ್ಲಿ ಮೂವರು ವ್ಯಕ್ತಿಗಳಿಗೆ ನಾವು ಏನು ಮಾಡಬೇಕಾಗಿದೆ, ಗೌರವವನ್ನು ಕೊಡಬೇಕಾಗಿದೆ. ನಾನು ಯಾರು ಎಲ್ಲ ಹೇಳೋದು, ಮೊದಲನೇದಾಗಿ ತಂದೆ ತಾಯಿ, ಎರಡನೇದಾಗಿ ಗುರು ಅಂತ ಹೇಳ್ತೇವೆ ನಾವು. ಸೊ ಇಲ್ಲಿ ಸಮಾಜದಲ್ಲಿ ಈ ಮೂವರು ವ್ಯಕ್ತಿಗಳಿಗೆ ಮಾತ್ರ ನಾವು ಗೌರವವನ್ನು ಕೊಡಬೇಕಾಗಿದೆ. ಯಾಕಂದರೆ ಹಡದಂಥ ತಂದೆ ತಾಯಿ, ತಾಯಿಯನ್ನು ಹೊಟ್ಟೆ ನೋಡಿದಂತ, ತಂದೆ ಮಟ್ಟೆ ನೋಡಿದಂತ, ತಮಗೆಲ್ಲ ಗೊತ್ತಿದೆ. ಹಿಂದೆ ಗುರು ಇರಬೇಕು, ಮುಂದೆ ಗುರಿ ಇರಬೇಕು. ಆ ಎಲ್ಲವುಗಳನ್ನು ಇವತ್ತು ಸಮಾಜದಲ್ಲಿ ನಾವು ಮೂವರು ವ್ಯಕ್ತಿಗಳಲ್ಲಿ ಕಾಣಲಿಕ್ಕೆ ಸಾಧ್ಯತೆ ಇದೆ ಮಕ್ಕಳೇ. ಸೊ ಆ ಒಂದು ನಿಟ್ಟಿನಲ್ಲಿ ತಾವೆಲ್ಲ ಬರ್ತಕ್ಕಂಥ ಪರೀಕ್ಷೆಗಳು SS ಆಗಲಿ, ಇವತ್ತು ನೀವು 98% ಮಾಡಿ 99% ಮಾಡಿರ್ತಕ್ಕಂಥ ಒಂದು ಉದಾಹರಣೆಗಳು, ಸನ್ನಿವೇಶಗಳನ್ನು ನಾವು ನೋಡ್ತಾ ಇದ್ದೀವಿ. ಮುಂದಿನ ಸಲ ಕರ್ನಾಟಕದಲ್ಲಿ PUC ದ್ವಿತೀಯ ವರ್ಷದಲ್ಲಿ 10 ರ್ಯಾಂಕ್ನಲ್ಲಿ ಮೊದಲನೇ ರ್ಯಾಂಕ್ ಬಂದರೆ 10,101 ರೂಪಾಯಿ ನಮ್ಮ ಸಂಸ್ಥೆಯಿಂದ ನಮ್ಮ ಕಾರ್ಯದರ್ಶಿಯವರ ಪರವಾಗಿ ನಾನು ಹೇಳ್ತಾ ಇದ್ದೇನೆ. ಮುಂದಿನ ವರ್ಷ ಮೊದಲನೇ ರ್ಯಾಂಕ್ ಆಗಲಿ, 2ನೇ ರ್ಯಾಂಕ್ ಆಗಲಿ, 1ರಿಂದ 10 ರೊಳಗೆ ಯಾವುದೇ ಒಂದು ರ್ಯಾಂಕ್ ಬಂದರೆ 10,101 ರೂಪಾಯಿ ಸರ್ ನಮ್ಮ KM ದಾಸಂಗ ಗುರುಗಳವರ ಹೆಸರಿನಲ್ಲಿ ನಾವು ಕೊಡಲಿಕ್ಕೆ ಹೇಳ್ತಾ ಇದ್ದೇನೆ. ಇವತ್ತು ವಿದ್ಯಾರ್ಥಿಗಳೇ, ತಾವೆಲ್ಲ ಪರೀಕ್ಷೆಯನ್ನು ಸುಗಮವಾಗಿ ಎದುರಿಸಿರಿ. ನಿಮ್ಮ ಮುಂದೆ ಬರ್ತಕ್ಕಂಥ ಪರೀಕ್ಷೆಗಳು ಈಗ 16ನೇ ತಾರೀಕಿನಿಂದ
ಪೂರ್ವ ಸಿದ್ಧತಾ ಪರೀಕ್ಷೆಗಳು ಬರ್ತಾ ಇದ್ದವು. ಅದೇ ರೀತಿ ಪಿ ಯು ಸಿ ದ್ವಿತೀಯ ವರ್ಷದ ವಾರ್ಷಿಕ ಪ್ರಾಯೋಗಿಕ ಪರೀಕ್ಷೆಗಳು ಇದೇ ತಿಂಗಳ 27ನೇ ತಾರೀಕಿನಿಂದ ಮುಂದಿನ ತಿಂಗಳ 13ನೇ ತಾರೀಕಿನವರೆಗೆ ನಡೀತಕ್ಕ ಅಂತಕ್ಕಂಥ ಒಂದು ಸುತ್ತೋಲೆಯನ್ನು ನಾವು ತಾವೆಲ್ಲ ನೋಡಿರ್ಬೋದು ವಿದ್ಯಾರ್ಥಿಗಳೇ. ಇಷ್ಟೇ, ಮುಂದೆ ಬರ್ತಕ್ಕಂಥ ಪಿ ಯು ಸಿ ಪ್ರಥಮ ವರ್ಷದ ವಾರ್ಷಿಕ ಪರೀಕ್ಷೆಗಳು, ಈಗಾಗಲೇ ಪ್ರಥಮ ಪಿ ಯು ಸಿ ಪ್ರಾಯೋಗಿಕ ವಾರ್ಷಿಕ ಪರೀಕ್ಷೆಗಳು ಪ್ರಾರಂಭವಾಗಿದ್ದವು ಅಂತಕ್ಕಂಥ ನಾನು ತಿಳ್ಕೊಂಡಿದ್ದೇನೆ. ಸೊ ಇರಲಿ ವಿದ್ಯಾರ್ಥಿಗಳೇ, ಶೈಕ್ಷಣಿಕವಾಗಿರ್ತಕ್ಕಂಥ ಪದ್ಧತಿಗೆ ನಾವು ಹೊಂದಿಕೊಳ್ಳಬೇಕು, ಶೈಕ್ಷಣಿಕವಾಗಿರ್ತಕ್ಕಂಥ ಪ್ರಗತಿಯನ್ನು ನಾವು ಸಾಧನೆ ಮಾಡಲೇಬೇಕು. ಸೊ ಹೀಗಾಗಿ ತಾವೆಲ್ಲರೂ ಕಲಿಸಿರ್ತಕ್ಕಂಥ ಗುರುಗಳಿಗೂ ಶಿಕ್ಷಣವನ್ನು ಕೊಟ್ಟಿರ್ತಕ್ಕಂಥ ಶಿಕ್ಷಣ ಸಂಸ್ಥೆಗೆ ಮತ್ತು ಹೆತ್ತಂಥ ತಂದೆ ತಾಯಿಗಳಿಗೆ ಕೀರ್ತಿಯನ್ನು ತರುವಂಥ ಮಕ್ಕಳಾಗಬೇಕಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ ವಿದ್ಯಾರ್ಥಿಗಳೇ. ಸೊ ಆ ಒಂದು ನಿಟ್ಟಿನಲ್ಲಿ ಪಿ ಯು ಸಿ ದ್ವಿತೀಯ ವರ್ಷದ ವಿದ್ಯಾರ್ಥಿಗಳು ಇವತ್ತು ವಾರ್ಷಿಕ ಪರೀಕ್ಷೆಯನ್ನು ಬರೀಲಿಕ್ಕೆ ಹೋಗ್ತಾ ಇದ್ದಾರೆ. ಅವರಿಗೆ ನಮ್ಮ ಶಿಕ್ಷಣ ಸಂಸ್ಥೆ ವತಿಯಿಂದ ಅವರಿಗೆ ಹಾರ್ದಿಕವಾಗಿರ್ತಕ್ಕಂಥ ಶುಭಾಶಯಗಳನ್ನು ಕೋರ್ತಾ, ಅದೇ ರೀತಿಯಾಗಿ ಮುಂದೆ ಬರ್ತಕ್ಕಂಥ ಎಲ್ಲ ಪರೀಕ್ಷೆಗಳು, ಯಾವುದೇ ಪರೀಕ್ಷೆ ಇರಲಿ, ಆ ಎಲ್ಲ ಪರೀಕ್ಷೆಗಳನ್ನು ಸಹಿತ ಸುಗಮವಾಗಿ ಎದುರಿಸುವಂಥ ಶಕ್ತಿ ಆ ದೇವರು ತಮ್ಮೆಲ್ಲ ಕೊಡಲಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಮತ್ತೊಮ್ಮೆ ವಂದಿಸಿ, ಇಲ್ಲಿ ಬಹಳಷ್ಟು ಪಾಲಕರು ಇದ್ದಾರೆ, ಆ ಪಾಲಕರು ಸಹಿತ ತಮ್ಮ ಮಕ್ಕಳ ಬಗ್ಗೆ ಆದಷ್ಟು ಹೆಚ್ಚಿನ ಕಾಳಜಿಯನ್ನು ವಹಿಸುವುದರ ಜೊತೆಗೆ ತಾವೆಲ್ಲ ಸಮಾಜದಲ್ಲಿ ಒಳ್ಳೆಯ ಮಕ್ಕಳಾಗಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ ನನಗೆ ಇಲ್ಲಿವರೆಗೆ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಎಲ್ಲರಿಗೂ ವಂದಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಈ ಸಂಭ್ರಮದ ಜೊತೆಗೆ ಪರೀಕ್ಷೆಯ ಬಗ್ಗೆನೂ ಎಚ್ಚರ ನೀಡಿದಂಥ ಗುರುಗಳಿಗೆ ಧನ್ಯವಾದಗಳು. ಹಾಗೆ ಈಗ ನಮ್ಮ ಕಾರ್ಯಕ್ರಮದ ಕೊನೆಯ ಘಟ್ಟ ವಂದನಾರ್ಪಣೆ. ಇದನ್ನು ನಡೆಸಿಕೊಡಲು ಬರುತ್ತಿದ್ದಾರೆ ನನ್ನ ಸಹಪಾಠಿಯಾದ ಅಕ್ಷತಾ. ಗುಡ್ ಫಾರ್ಚ್ಯೂನ್ ಈಸ್ ವಾಟ್ ಹ್ಯಾಪನ್ಸ್ ವೆನ್ ಅಪರ್ಚುನಿಟಿ ಮೀಟ್ಸ್ ವಿತ್ ಅ ಪ್ಲಾನಿಂಗ್. ಅ ವೆರಿ ಗುಡ್ ಈವ್ನಿಂಗ್ ಟು ಎವ್ರಿ ಒನ್ ಪ್ರೆಸೆಂಟ್ ಓವರ್ ಹಿಯರ್. ಐ ಆಮ್ ಅಕ್ಷತಾ ಪಾಂಡೆ, ಫಸ್ಟ್ ಪಿ ಯು. ಟುಡೇ ಐ ಆಮ್ ಹಿಯರ್ ಟು ಕ್ಯಾರಿ ಔಟ್ ಅ ವೋಟ್ ಆಫ್ ಥ್ಯಾಂಕ್ಸ್. ಸೇಯಿಂಗ್ ಥ್ಯಾಂಕ್ ಯು ಈಸ್ ಮೋರ್ ದೆನ್ ಗುಡ್ ಮ್ಯಾನರ್ಸ್, ಇಟ್ ಈಸ್ ಅ ಸ್ಪಿರಿಚುಯಲಿಟಿ. ಫಸ್ಟ್, ಶ್ರೀ ಕೇಸರ್ ಖಾನ್ ದಾಸನ್ ಕೊಪ್ಪ ಸರ್, ಚೇರ್ಮನ್ ಆಫ್ ಮದೀನಾ ಪಿ ಯು ಕಾಲೇಜ್ ಧಾರವಾಡ. ಆನ್ ಬಿಹಾಫ್ ಆಫ್ ಎವ್ರಿ ಒನ್ ಐ ಥ್ಯಾಂಕ್ಸ್ ಸರ್ ಫಾರ್ ಇನಾಗ್ರೇಟಿಂಗ್ ದ ಫಂಕ್ಷನ್. ಇನ್ ಅಬ್ಸೆನ್ಸ್, ಶ್ರೀಮತಿ ಜೆಡ್ ಕೆ ದಾಸನ್ ಕೊಪ್ಪ ಮ್ಯಾಮ್, ಪ್ರೆಸಿಡೆಂಟ್ ಆಫ್ ಮದೀನಾ ಪಿ ಯು ಕಾಲೇಜ್ ಧಾರವಾಡ. ಆನ್ ಬಿಹಾಫ್ ಆಫ್ ಎವ್ರಿ ಒನ್ ಐ ಥ್ಯಾಂಕ್ ಮ್ಯಾಮ್. ಇನ್ ಶ್ರೀ ವೆಂಕಟೇಶ್ ಲಕ್ಷಾಣಿ ಸರ್, ರಿಸೋರ್ಸ್ ಪರ್ಸನ್, ಗೆಸ್ಟ್ ಆಫ್ ಟುಡೇಸ್ ಫಂಕ್ಷನ್. ಆನ್ ಬಿಹಾಫ್ ಆಫ್ ಎವ್ರಿ ಒನ್ ಐ ಥ್ಯಾಂಕ್ಸ್ ಸರ್ ಫಾರ್ ಸ್ಪೆಂಡಿಂಗ್ ಯುವರ್ ಟೈಮ್ ವಿತ್ ಅಸ್. ಶ್ರೀಮತಿ ಜರೀನಾ ಕೆ ದಾಸನ್ ಕೊಪ್ಪ ಮ್ಯಾಮ್, ಪ್ರೊಫೆಸರ್ ಆಫ್ ಮದೀನಾ ಪಿ ಯು ಕಾಲೇಜ್ ಧಾರವಾಡ. ಆನ್ ಬಿಹಾಫ್ ಆಫ್ ಎವ್ರಿ ಒನ್ ಐ ಥ್ಯಾಂಕ್ ಮ್ಯಾಮ್ ಫಾರ್ ಯುವರ್ ಪ್ರೆಸೆನ್ಸ್. ಶ್ರೀ ಉಮೇಶ್ ಲಿಂಗಪ್ಪ ಸರ್, ಟೀಚರ್ ಆಫ್ ಮುರಾರ್ಜಿ ದೇಸಾಯಿ ಹಾಸ್ಟೆಲ್. ಆನ್ ಬಿಹಾಫ್ ಆಫ್ ಎವ್ರಿ ಒನ್ ಐ ಥ್ಯಾಂಕ್ಸ್ ಸರ್ ಫಾರ್ ಸ್ಪೆಂಡಿಂಗ್ ವ್ಯಾಲ್ಯೂಬಲ್ ಟೈಮ್ ವಿತ್ ಅಸ್. ಶ್ರೀ ಪ್ರವೀಣ್ ಸರ್, ರಿಸೋರ್ಸ್ ಪರ್ಸನ್ ಆ್ಯಂಡ್ ಟೀಚರ್ ಆಫ್ ಅಟಲ್ ಬಿಹಾರಿ ಹಾಸ್ಟೆಲ್ ಧಾರವಾಡ. ಆನ್ ಬಿಹಾಫ್ ಆಫ್ ಎವ್ರಿ ಒನ್ ಐ ಥ್ಯಾಂಕ್ಸ್ ಸರ್ ಫಾರ್ ಸ್ಪೆಂಡಿಂಗ್ ವ್ಯಾಲ್ಯೂಬಲ್ ಟೈಮ್ ವಿತ್ ಅಸ್. ಶ್ರೀ ಗುರುರಾಜ್ ಸಿಂಧೂರ್ ಸರ್, ಟೀಚರ್ ಆಫ್ ವಿಜಯಪುರ್. ಆನ್ ಬಿಹಾಫ್ ಆಫ್ ಎವ್ರಿ ಒನ್ ಐ ಥ್ಯಾಂಕ್ಸ್ ಸರ್ ಫಾರ್ ಇನ್ಸ್ಪಿರೇಷನಲ್ ವರ್ಡ್ಸ್. ಶ್ರೀ ಎಂ ವಿ ಹಡ್ಪತ್ ಸರ್, ಪ್ರಿನ್ಸಿಪಲ್ ಆಫ್ ಮದೀನಾ ಪಿ ಯು ಕಾಲೇಜ್ ಧಾರವಾಡ. ಆನ್ ಬಿಹಾಫ್ ಆಫ್ ಎವ್ರಿ ಒನ್ ಐ ಥ್ಯಾಂಕ್ಸ್ ಸರ್ ಫಾರ್ ಯುವರ್ ಪ್ರೆಸೆನ್ಸ್. ಶ್ರೀ ರಮೇಶ್ ಪರೇಡ್ ಸರ್, ಡೈರೆಕ್ಟರ್ ಆಫ್ ವಿಜೇತಾ ಪಿ ಯು ಕಾಲೇಜ್ ಧಾರವಾಡ. ಆನ್ ಬಿಹಾಫ್ ಆಫ್ ಎವ್ರಿ ಒನ್ ಐ ಥ್ಯಾಂಕ್ಸ್ ಸರ್ ಫಾರ್ ಯುವರ್ ಪ್ರೆಸೆನ್ಸ್. ಲಾಸ್ಟ್ ಬಟ್ ನಾಟ್ ಲೀಸ್ಟ್, ಐ ಥ್ಯಾಂಕ್ ಟು ಮೈ ಪೇರೆಂಟ್ಸ್, ಟೀಚರ್ಸ್, ನಾನ್ ಟೀಚಿಂಗ್ ಸ್ಟಾಫ್ಸ್ ಆ್ಯಂಡ್ ಸ್ಟೂಡೆಂಟ್ಸ್ ಫಾರ್ ಮೇಕಿಂಗ್ ದಿಸ್ ಫಂಕ್ಷನ್ ಸಕ್ಸಸ್ಫುಲ್, ಫಾರ್ ಯುವರ್ ಪ್ರೀಶಿಯಸ್ ಪ್ರೆಸೆಂಟ್. ನೋ ಡ್ಯೂಟಿ ಈಸ್ ಮೋರ್ ದೆನ್ ಅರ್ಜೆಂಟ್ ದೆನ್ ದ ರಿಟರ್ನಿಂಗ್ ಥ್ಯಾಂಕ್ಸ್ ಫಾರ್ ದ ಅಪರ್ಚುನಿಟಿ. ಐ ರಿಕ್ವೆಸ್ಟ್ ಎವ್ರಿ ಒನ್ ಟು ಬಿ ಸೀಟೆಡ್ ಇನ್ ಯುವರ್ ಪ್ಲೇಸ್ ಆ್ಯಂಡ್ ಎಂಜಾಯ್ ಯುವರ್ ಕಪ್ ಆಫ್ ಟೀ ಆ್ಯಂಡ್ ವಿಟ್ನೆಸ್ ದ ಕಲ್ಚರಲ್ ಪ್ರೋಗ್ರಾಮ್. ಥ್ಯಾಂಕ್ ಯು ಎವ್ರಿ ಒನ್. ಅತಿ ಕಾತರದಿಂದ ಕಾಯುತ್ತಿರುವ ಕ್ಷಣ ಇದು, ಮನರಂಜನೆ ಕಾರ್ಯಕ್ರಮ. ಎಲ್ಲರೂ ಕಾತರರಾಗಿ ಕಾಯುತ್ತಿದ್ದೀರಿ. ಪ್ರತಿಯೊಬ್ಬರ ಹಾವ ಭಾವ ನೃತ್ಯ ಕಲೆಗಳನ್ನು ನೋಡುವ ಸಲುವಾಗಿ ಕುತೂಹಲ ಭರಿತವಾದ ವೇಳೆ ಇದು. ದಯಮಾಡಿ ಎಲ್ಲ ನನ್ನ ಪಾಲಕರು ಹಾಗೂ ನನ್ನ ಸಹೋದರ ಸಹೋದರಿಯರು ಅಲ್ಲೇ ಕೂತ್ಕೊಳ್ರಿ, ನಿಮ್ಗೆ ಸಾಯಂಕಾಲದ ಉಪಹಾರ ಸಿಗುತ್ತೆ. ಹಾಗೆ ನಮ್ಮ ಕಾಲೇಜಿನ PPT ನೋಡು ಅಂದ್ರಿ. ಯ
ಚೇರ್ ಕೊಡ್ರಿ. ಈಗ ಕಾಣ್ತದಲ್ಲ ಸರ್ ಅದನ್ನ ಎತ್ತದಲ್ಲ ಮೇಲೆ ಅದು ಹೇಳ್ತದ ನೋಡ್ ಮೇಲೆ ಅದು ಅದು ಎಷ್ಟು ಹೈಟ್ ಆಗುತ್ತೆ ಇದು ಅಷ್ಟು ಯಾವುದು ಇದೆ ಪ್ರೊಜೆಕ್ಟ್ ಎತ್ತರ ಆಗತ್ತದ ಎತ್ತರ ಆಗದಲ್ಲ ಮ್ಯಾಲ ಬೇಕನ ಅದಕ್ಕೆ ಸರ್ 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 ಸರ್
ದಿವ್ಯ ದಯಾರಿತವನು ಸಂತನೆಂದರೆ ಯಾರು ದಿವ್ಯ ದಯಾ